ಮೃದು ಮಧುರ ನಿನ್ನ ಗಾನ ಮೃದು ಮಧುರ ನಿನ್ನ ಗಾನ ಹೃದಯವ ತಣಿಪ ಸುಮಧುರ ಗಾನ ಹೃದಯವ ತಣಿಪ ಸುಮಧುರ ಗಾನ ಮೃದು ಮಧುರ ನಿನ್ನ ಗಾನ ಪ್ರಿಯತಮೆ ನಿನ್ನಯ ಪ್ರೀತಿಗೆ ಮನಸೋತು ಪ್ರೇಮದಿ ರಾಗವ ಆಡುವೆನಾ ಪ್ರಿಯತಮೆ ನಿನ್ನಯ ಪ್ರೀತಿಗೆ ಮನಸೋತು ಪ್ರೇಮದಿ ರಾಗವ ಹಾಡುವೆನಾ ಸುಮಧುರ ಬಾಜಿನಿ ಸುಂದರ ರೂಪಿ ಸುಮಧುರ ಬಾಜಿನಿ ಸುಂದರ ರೂಪಿಣಿ ಈ ಕ್ಷಣವೇ ನಿನ್ನೆಡೆಗೆ ಬರುವೆ ಈ ಕ್ಷಣವೇ ಮೃದು ಮಧುರ ಹೃದಯವ ತಣಿಪ ಸುಮಧುರ ಗಾನ ಹೃದಯವ ತಣಿಪ ಸುಮಧುರ ಗಾನ ಮೃದು ಮಧುರ ನಿನ್ನ ಗಾನ ಸುಮಧುರ ಗಾನ ಭಾಮಿನಿ ರುಕ್ಮಿಣಿ ಬಾಯನ್ನ ಮನದಿ ಮೋಹನ ಮುರಳಿ ಗಾನವಾರಿಣಿ ಭಾಮಿನಿ ರುಕ್ಮಿಣಿ ಬಾಯನ್ನ ಮನದಿನಿ ಮೋಹನ ಮುರಳಿ ಗಾನವಾರಿಣಿ ಮೃದು ಮಧುರಾಗರ ಸುಮಧುರ ಬಾಜಿನಿ ಮೃದು ಮಧುರಾಗರ ಸುಮಧುರ ಭಾಷಿಣಿ ಮಾಧವ ಹೃದಯ ಮಹದಾನಂದ ರೂಪಿಣಿ
ಮಹದಾನಂದ ರೂಪಿಣಿ ರುಕ್ಮಿಣಿ. ಪರಾದ ಸುಮಚರಣ ವೇದ ಪ್ರಣಯಾನಂದದ ಪಂಚಮ ವೇದ. ಪ್ರೇಮ ಪರಾದ ಸುಮಚರಣ ವೇದ ಪ್ರಣಯಾನಂದದ ಪಂಚಮ ವೇದ. ನವಸಿರಿ ಸುರತಿರ ನವರಾಗಲಿ ನವಸಿರಿ ಸುರಚಿರ ನವರಾಗ ಲೀಲಾ ನೂತನ ಪ್ರೇಮ ಅಮೋಘ ಭಾವ. ನೂತನ ಪ್ರೇಮ ಅಮೋಘ ಭಾವ. ಭಾಮಿನಿ ರುಕ್ಮಿಣಿ ಸ್ವಾಮಿ ರುಕ್ಮಿಣಿ ದ್ವಾರಕೆಗೆ ಸುಸ್ವಾಗತ. ಪ್ರಭು ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವಾದರೂ ಏನು ಸ್ವಾಮಿ? ರುಕ್ಮಿಣಿ, ಪಾಂಡವರು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂತಿರುಗಿರುವರು. ವಿರಾಟರಾಯನ ಪುತ್ರಿಯಾದ ಉತ್ತರೆಯೊಡನೆ ಅಭಿಮನ್ಯು ವಿವಾಹವಾಯಿತು. ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡಿ ಎಂದು ಕೇಳಲು ಯುಧಿಷ್ಠರು ಕುಲಪುರೋಹಿತರಾದ ದ್ರೌಮ್ಯರನ್ನು ಸಂಧಿಗಾಗಿಯೇ ಕಳಿಸಿರುವೆನು. ಆ ದುರ್ಯೋಧನು ಸಂಧಿಗೆ ಸಮ್ಮತಿಸಿಲ್ಲ. ರುಕ್ಮಿಣಿ, ಯುದ್ಧವೇನೋ ಅನಿವಾರ್ಯವಾಗಿ ಒದಗಿ ಬಂದಂತಿದೆ. ಏನು ಪ್ರಭು, ಹಾಗಾದ್ರೆ ಪುನಃ ಯುದ್ಧವೇನು? ಹಾಗಾದ್ರೆ ಈ ನಿನ್ನ ವಿಶ್ರಾಂತಿಯ ದಿನಗಳಿನ್ನೂ ಕಳೆದು ಹೋದವು. ಗೋಪಿಕಾಂಗನೇರ ಕಟಾಕ್ಷ ಚಂದ್ರಿಕೆಯಿಂದ ತೊಯ್ದು ಈ ದ್ವಾರಕೆಯ ಕುಸುಮ ಶೈಲದಲ್ಲಿ ಮಲಗಿ ಅರೆ ಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಗನಸುಗಳನ್ನು ಕಾಣುವುದು ನಿಮಗಿನ್ನೂ ಸಾಧ್ಯವಿಲ್ಲ ಪ್ರಿಯ. ಲೋಕ ಸೇವೆಯ ಅರಿಕೆಯನ್ನು ಹೊತ್ತಾಗಲೇ ನನ್ನ ವಿಶ್ರಾಂತಿಯ ದಿನಗಳು ಕೊನೆಗೊಂಡಿತು. ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಪ್ರಿಯೆ. ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿಯಾದರೂ ಏಕೋ? ಯುದ್ಧದ ಸಮಾಚಾರವನ್ನು ಕೇಳಿ ವೀರರ ಹೃದಯವು ನರಳಿಸುವುದು ಸಹಜ. ಶಿಶುಪಾಲಾದಿ ದಾನವರನ್ನು ಸಂಹಾರ ಮಾಡಿದ ನಿನ್ನ ಚಕ್ರ ತೃಷೆಯು ಪುನಃ ಜಾಗೃತವಾಗಲಿ. ಈ ಜಗತ್ತಿನ ಯಾವ ಮೂಲೆಯಲ್ಲಿ ಯಾವ ದುಷ್ಕರ್ಮಿಗಳು ಜನಿಸಿದರೂ ನಿನ್ನ ತೀಕ್ಷ್ಣ ದಾರಿಗೆ ಆಹುತಿಯಾಗಲಿ ಸ್ವಾಮಿ. ರುಕ್ಮಿಣಿ, ಯುದ್ಧವೇನೋ ಅನಿವಾರ್ಯವಾಗಿ ಒದಗಿ ಬಂದಂತಿದೆ. ಆದರೆ ಆ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತ್ರನು. ಆಯುಧಗಳನ್ನು ಹಿಡಿದು ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿರುವೆನು. ಪ್ರಾಣೇಶ್ವರ, ಹಾಗಾದ್ರೆ
ಈ ಶಯನಾಗಾರದ ವಸ್ತಿನನ್ನು ದಾಟದಿರಲು ಒಂದೇ ಒಂದು ಅನುಕೂಲ ಕಾಲವೇ ದೊರೆತಂತಾಯಿತು. ನಾನರಿಯನೇ ಈ ನಿನ್ನ ರಾಜನೀತಿ ಕೌಶಲ್ಯವನ್ನು. ಇದು ಪರಿಹಾಸ್ಯವಲ್ಲ ತಾನೇ? ಇದು ಪರಿಹಾಸ್ಯವಲ್ಲ ರುಕ್ಮಿಣಿ. ಗೋಪಿಕಾಂಗನಿಂದ ಪರಿವೇಷ್ಟಿತನಾಗಿ ಮಧುರ ವೇಣುಗಾನದಿಂದ ವಿಶ್ವ ಸೃಷ್ಟಿಯನ್ನು ನೆಲೆಸಿದ ಲಲಿತ ಕೃಷ್ಣನ ಮಧುರ ರೂಪವನ್ನು ಜನರು ನೋಡೇ ಇರುವರು. ಕಂಸ ಶಿಶುಪಾಲಾದಿ ದಾನವರನ್ನು ಲೀಲಾ ಮಾತ್ರದಿಂದಲೇ ಸದೆಬಡೆದು ಆತನ ಪ್ರಚಂಡ ಅಟ್ಟಹಾಸಗಳಿಂದ ಈ ಜಗತ್ತಿನ ಹೃದಯವು ಕಂಪಿಸುತ್ತಿರುವುದು. ಆದರೆ ಈ ಸಾರಿ ಯುದ್ಧವು ಪ್ರಾರಂಭವಾದ ಮೇಲೆ ಈ ಎರಡರಿಂದ ವಿಭಿನ್ನವಾದ ಭೈರವ ಕೃಷ್ಣನನ್ನು ಜನರು ನೋಡೇ ಇರುವರು. ನಾನು ನಿರಸ್ತ್ರನು. ಕುರುಕ್ಷೇತ್ರದ ಯುದ್ಧ ಸೂತ್ರವು ನನ್ನ ಕೈಯಲ್ಲಿ. ಚದುರಂಗ ದಾರಗಳಂತೆ ದರ್ಪಾಂಗ ಕ್ಷತ್ರಿಯರನ್ನು ಅಲ್ಲಿಂದಿಲ್ಲಿಗೆ ಇಲ್ಲಿಂದಲ್ಲಿಗೆ ನಡೆದಾಡಿಸುವೆನು. ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಜನರೀಗ ತಿಳಿದಿರುವರು. ನಾನು ಅಜ್ಞಾನವನ್ನು ಅರಿಸುವೆನು ರುಕ್ಮಿಣಿ. ಮಾನವನೇ ಮಾನವನ ಪ್ರಗತಿಗಾಗಿ ಮುಂದಿನ ಯುದ್ಧದಲ್ಲಿ ಮಾನವನ ಆತ್ಮಶಕ್ತಿಗಾಗಿ ಶತಕೋಟಿ ಶಸ್ತ್ರಾಸ್ತ್ರಗಳನ್ನು ಪರಾಭವಿಸಿ ವಿಜಯದ ಭದ್ರಪೀಠ ಏರಬಲ್ಲದೆಂಬುದನ್ನು ಈ ಜಗತ್ತಿಗೆ ತೋರಿಸುವೆನು. ಸತ್ಯದ ಚಿರಪ್ರಕಾಶದಿಂದ ಈ ಜಗತ್ತನ್ನು ಬೆಳಗಿಸುವೆನು ರುಕ್ಮಿಣಿ. ಸ್ವಾಮಿ, ಈ ಕುರುಕ್ಷೇತ್ರದ ರಕ್ತ ಪ್ರಳಯದಲ್ಲಿ ನನ್ನ ಕೈಗಳು ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿ ಬೆಳಗೋದನ್ನು ನೀನೇ ನೋಡುವೆಂತೆ. ನೂತನ ಜಗವನ್ ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳ ಉಳಿಸುವೆ ಜಗದೇ. ಚಿಂತನೆ ಚಿಂತನೆ ಚಿರನೂತನ ಜಗವನ್ನು ಸಾರ್ಥಕಗೊಳಿಸ ಸತ್ಯ ಧರ್ಮಗಳ ಉಳಿಸುವೆ ಜಗದಿ.
ಕರೆಯ ದುರಿತವನ್ನು ಪರಿಹರಿಪ ಈ ಲೋಕ ವಿಜಯಿಸಿದೆ ನಾ ಪ್ರಿಯೆ. ಕರೆಯ ದುರಿತವನ್ನು ಪರಿಹರಿಪ ಈ ಲೋಕ ವಿಜಯಿಸಿದೆ ನಾ ಪ್ರಿಯೆ. ದುಷ್ಟ ಶಿಕ್ಷಕ ಶಿಷ್ಟ ರಾಚಕ ಲೋಕಪಾಲಕನು ನಾನೆನಿಸಿ. ದುಷ್ಟ ಶಿಕ್ಷಕ ಶಿಷ್ಟ ರಾಕ್ಷಕ ಲೋಕಪಾಲಕನು ನಾನೆನಿಸಿ ದೊರೆ ಕಾಯ್ದು ಪರುವ ಜನರ ಏಕಿ ಚಿಂತನೆ ಏಕಿ ಚಿಂತನೆ ಚಿರನೂತನ ಜಗವನ್ನು ಸಾರ್ಥಕಗೊಳಿಸ ಸತ್ಯ ಧರ್ಮಗಳ ಒಳಿಸುವೆ ಜಗದಿ ಏಕಿ ಚಿಂತನೆ ಏಕಿ ಚಿಂತನೆ. ಪ್ರಾಣೇಶ್ವರ, ಇಂತಹ ಅಪೂರ್ವ ಸಾಧನೆ ಉದ್ದೇಶವಾದರೂ ಏನು ದೇವ? ರುಕ್ಮಿಣಿ, ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ ಜಗತ್ತಿಗೆ ಆದರ್ಶಭೂತವಾದ ಧರ್ಮ ರಾಜ್ಯವೊಂದನ್ನು ಸ್ಥಾಪಿಸುವುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ. ನನ್ನ ನಿರಂತರದ ಪರಿಶ್ರಮದ ಸವಿಗನಸು. ಯೌವನವು ಕಳೆದು ವಾರ್ಧಕ್ಯ ಮೊದಲ ಹಂತದಲ್ಲಿ ಕಾಲಿಟ್ಟೆನಾದರೂ ಆ ನನ್ನ ಕನಸು ಕನಸಾಗಿಯೇ ಉಳಿದಿರುವುದು ಪ್ರೇಯಸಿ. ಅದಕ್ಕಾಗಿಯೇ ಹಿಂಸಾಪ್ರಿಯರಾದ ಅಸಂಖ್ಯಾತ ದಾನವರನ್ನು ಲೀಲಾ ಮಾತ್ರದಿಂದಲೇ ಸದೆಬಡಿವೆನು. ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನನ್ನು ಮಾನವನಿಂದಲೇ ನಾಶಪಡಿಸುವೆನು. ರುಕ್ಮಿಣಿ, ಅಂಬುದಿ ನಿಧಿಯಂ ಉದಯಿಸಿದನ್ನಂ ಸಂಭ್ರಮದೊಳುಗಿದ ಅಧಿದೇವತೆ. ರುಕ್ಮಿಣಿ, ಅಂಬುದಿ ನಿಧಿಯಂ ಉದಯಿಸಿದನ್ನಂ ಸಂಭ್ರಮದೊಳುಗಿದ ಅಧಿದೇವತೆ. ಜಾದುಗೈದನ್ನ ಹೃದಯ ರಂಗವ ಜಾದುಗೈದನ್ನ ಹೃದಯ ರಂಗವ ಮೋದದಿ ಸೆಳೆದ ಸದಮಲ ಸೀಳೆ. ಮೋದದಿ ಸೆಳೆದ ಸದಮಲ ಸೀಳೆ ಅಂಬುದಿ ನಿಧಿಯಂ. ದೇವಿಯು ನಿನ್ನ ಭಾವ ನಿರ್ಮಿಸಿದಾಕೆ ನವಗುಣ ಅತಿಶಯ ಭಾರ್ಗವಿ. ಆವ ದೇವಿಯು ನಿನ್ನ ಭಾವ ನಿರ್ಮಿಸಿದಾಕೆ ನವಗುಣ ಅತಿಶಯ ಭಾರ್ಗವಿ. ಶಿವಸತಿ ಭವಾನಿಯೋ ಬ್ರಹ್ಮನರ ಶಿವಾದೇವಿಯೋ. ಶಿವಸತಿ ಭವಾನಿಯೋ ಬ್ರಹ್ಮನರ ಶಿವಾದೇವಿಯೋ. ನಿನ್ನ ರೂಪ ರಚಿಸಿದಂತ ಕೈ ನೃತ್ಯಕ್ಕೆ ನೃತ್ಯಗಳ ಬಳಸಲವೇ. ನಿನ್ನ ರೂಪ ರಚಿಸಿದಂತ ಗೈದ ನಿತ್ಯಕ್ಕೆ
ಶುಭೋದಯದಿ ಸಿರಿದೇವಿಯ ವರಿಸಿದನ ಬಂದಿಯ ಬಂದೆನ್ನ ಆನಂದ ಪಡಿಸೋ ಬಂದಿಯ ಬಂದೆನ್ನೊಳಾನಂದ ಪಡಿಸೋ ಅಂಬುದಿ ನಿಧಿಯಂ ಉದಯಿಸಿದನ್ನಂ ಸಂಭ್ರಮದೊಳಗಿದ ಅಧಿದೇವತೆ ಜಾದುಗೈದನ್ನ ಹೃದಯ ರಂಗವ ಜಾದುಗೈದನ್ನ ಹೃದಯ ರಂಗವ ಮೋದದಿ ಸೆಳೆದ ಸದಮಲ ಸೀಲೆ ಮೋದದಿ ಸೆಳೆದ ಸದಮಲ ಸೀಲೆ ಅಂಬುದಿ ನಿಧಿಯಂ ರುಕ್ಮಿಣಿ, ನೀನಿನ್ನು ಹೊರಡು ಪ್ರಯತ್ನಿಸಿ. ನಾನು ಕ್ಷಣ ಕಾಲ ನಿದ್ರಿಸಿ ಪುನಃ ಎಚ್ಚರಗೊಳ್ಳುವುದರೊಳಗಾಗಿ ಭಾರತ ಇದ್ದ ಅಥವಾ ಶಾಂತಿ ಎಂಬ ಪ್ರಶ್ನೆ ಈ ಮಂದಿರದಲ್ಲಿ ನಿರ್ಣಯಿಸಲ್ಪಡಬೇಕಾಗಿದೆ. ಆಡು. ಸ್ವಾಮಿಯು ನಿದ್ರಿಸುತ್ತಿರುವರು. ಕ್ಷಣಕಾಲ ನಾನು ವಿಶ್ರಮಿಸಿಕೊಳ್ಳುವೆನು. ಕರುಣಾಳಿಸಿ ಮಾಧವ ನಿತ್ಯ ಕಲ್ಯಾಣ ಸುರ ಮಾಧವ ಕರುಣಾಳಿಸಿ ಮಾಧವ ಪರಮಾತ್ಮ ಭಕ್ತರ ಪೊರೆವ ಭಗವಂತನೇ ಮುಕ್ತಿಯ ಕೊಡುವ ಮುರಾರಿಯೇ ಭಕ್ತರ ಪೊರೆವ ಭಗವಂತನೇ ಮುಕ್ತಿಯ ಕೊಡುವ ಮುರಾರಿಯೇ ಕರುಣಾಳಿಸಿ ಮಾಧವ ನಿತ್ಯ ಕಲ್ಯಾಣ ಸುರ ಮಾಧವ ಕರುಣಾಳಿಸಿ ಮಾಧವ ಕಂಚದೊಳತಾಕ್ಷ ಮನಮೋಹನ ಕಾರುಣ್ಯ ಗುಣಶೀಲ ನವಚೇತನ
ಪಂಚದೊಳತಾಕ್ಷ ಮನಮೋಹನ ಕಾರುಣ್ಯ ಗುಣಶೀಲ ನವಚೇತನ ಕರುಣಾಳಿಸಿ ಮಾಧವ ನಿತ್ಯ ಕಲ್ಯಾಣ ಸುರ ಮಾಧವ ಕರುಣಾಳಿಸಿ ಮಾಧವ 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 ಕೃಷ್ಣ. ಶ್ರೀಕೃಷ್ಣ ಪರಮಾತ್ಮನು ಮಲಗಿ ನಿದ್ರಿಸುತ್ತಿರುವನು. ಅವರು ಎಚ್ಚರವಾಗುವ ತನಕ ಈ ಪೀಠವನ್ನು ಮಂಡಿಸುವೆನು. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ ನೋಡಲಾನಂದವಾಗಿದೆ. ನೋಡಲಾನಂದವಾಗಿದೆ ಏನಿ ಭವನದ ವೈಭವ ನೋಡಲಾನಂದವಾಗಿದೆ. ನೋಡಲಾನಂದವಾಗಿದೆ ಏನಿ ಭವನದ ವೈಭವ ವೈಭವ. ನವಿಲು ಸಾರಂಗ ಪಕ್ಷಿಗಳೇಕೆ ಚಿತ್ತದಿ ನಗುತ್ತಿದೆ. ನವಿಲು ಸಾರಂಗ ಪಕ್ಷಿಗಳೇಕೆ ಚಿತ್ತದಿ ನಗುತ್ತಿದೆ. ಮತ್ತು ಮಾಣಿಕ್ಯ ರತ್ನಗಳೇಕೆ ಸಳಸಳಿಸುತ್ತಿದೆ. ಮತ್ತು ಮಾಣಿಕ್ಯ ರತ್ನಗಳೇಕೆ ಸಳಸಳಿಸುತ್ತಿದೆ. ದೇವಲೋಕಾದಿಲೋಕ ದೇವಲೋಕಾದಿಲೋಕ ಹೊರಗೆ ಭೂಮಿಗಿಳಿದಂತಿದೆ. ಎನ್ನುತ್ತದೆ ಕೃಷ್ಣನ ದರ್ಪದ ತಿರಿತನ. ಎನ್ನುತ್ತದೆ ಕೃಷ್ಣನ ದರ್ಪದ ತಿರಿತನ. ಏನಿ ಭವನದ ವೈಭವ ನೋಡಲಾನಂದವಾಗಿದೆ. ಏನಿ ಭವನದ ವೈಭವ ನೋಡಲಾನಂದವಾಗಿದೆ. ನೋಡಲಾನಂದವಾಗಿದೆ ಏನಿ ಭವನದ ವೈಭವ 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 ವೈಭವ. ಚಿತ್ರಕಲೆಗಳ ವೈಭವ. ಏನಿ ಭವನದ ವೈಭವ, ಏನಿ ಭವನದ ಆಶ್ಚರ್ಯ, ಏನಿ ಭವನದ ಸೊಬಗು. ವಿವಿಧ ಮಣಿಮುಕುಟವಾದ ವಜ್ರವೈಡೂರಿಗಳಿಂದ ಅಲಂಕೃತವಾಗಿ ಕೋಟಿ ಕೋಟಿ ಸೂರ್ಯಪ್ರಕಾಶವಾಗಿ ಕೊಂದಳಿಸುತ್ತಿರುವುದಲ್ಲ ಈ ಮಾನವನ ಅರಮನೆ. ಎಷ್ಟು ನೋಡಿದರೆ ಚಿತ್ರ ವಿಚಿತ್ರವಾಗಿ ಕೆತ್ತಲ್ಪಟ್ಟ ಸೊಬಗು. ಎಂತ ರಂಗು ಪೊಗೋ, ಎಂತ ರಂಗು ಪೊಗೋ. ಗೋಪಿಕಾಂಗನ ಸೈನ ಮಂದಿರ ಎಂತ ರಂಗು ಪೊಗೋ. ಅರೆ ಆದರ ಸಾಧ್ಯವಾದದ ಮಾಣಿಕಾಪುರಿ ಮಣಿಯ ಮಂದಿರ. ಅರೆ ಆದರ ಸಾಧ್ಯವಾದದ ಮಾಣಿಕಾಪುರಿ ಮಣಿಯ ಮಂದಿರ. ಗೊಲ್ಲ ಶ್ರೇಖರ ನಾಟ್ಯವಾಡುವ ಗೊಲ್ಲ ಶ್ರೇಖರ ನಾಟ್ಯವಾಡುವ ಕಳ್ಳ ಕೃಷ್ಣನ ಮಂದಿರವು ಎಂತ ರಂಗಿ ಪೊಗೋ. ಗೋಪಿಕಾಂಗನ ಸೈನ ಮಂದಿರ ಎಂತ ರಂಗಿ ಪೊಗೋ. ಎಂತ ರಂಗಿ ಪೊಗೋ, ಎಂತ ರಂಗಿ ಪೊಗೋ, ಎಂತ ರಂಗಿ ಪೊಗೋ. ಮಾಯನ ಸುರಸುತ್ತೀರೋ ಅಥವಾ ವಿಶ್ವ ಕರ್ಮನ ನಯನಿಸುತ್ತೀರೋ. ವಜ್ರವೈಡೂರ್ಯ ಮರಕದ ಮಾಣಿಕ್ಯ ನವರತ್ನ ಖಚಿತವಾದ ಈ ಆಭರಣದಿಂದ ಕೂಡಿದ
ಈ ಕಂಬ ಸಾಗರದ ನಿರ್ಮಾಣ ಮಾಡಲು ಅಸಾಧ್ಯ. ಏನು ಆಡಂಬರ, ಏನು ಮನೋಹರ! ಸುರಪತಿ ಅಮರಾವತಿಯಲ್ಲಿ ಬೆರಗುಗೊಳಿಸುತ್ತದಲ್ಲ ಈ ಗೊಲ್ಲನ ಕಲ್ಲಿನ ಗುರುಗ. ಅಬ್ಬ! ಸಾಗರದ ರಸ್ತೆಯನ್ನು ನೀಲ ಮಾತ್ರದಿಂದ ಶಾಸನ ಮಾಡಬಲ್ಲ ಎತ್ತಿನ ಅವತಿಯ ಮಂಡಲಿಕ ಗಂಡುಗಲಿ ಗಂಡು ದುರ್ದಂಡ ಚಂಡ ಪ್ರಚಂಡ ಮಣಿಮುಕುಟ ರತ್ನ ಸಿಂಹಾಸನದೀಶ ಚಂದ್ರಕುಲ ಚಕ್ರೇಶ್ವರ ಗಾಂಧಾರಿ ದೇಶಕುಮಾರನಾದ ಈ ಕುರುಚಕ್ರವರ್ತಿ ಶಯನ ಮಂದಿರಕ್ಕಿಂತಲೂ ಈ ಮಾನವನ ಅರಮನೆ ಏನು ಅದ್ಭುತ, ಅತಿಶಯ, ರಮಣೀಯ ಸ್ವಭಾವಮಾನವೇ. ನಕ್ಷತ್ರ ಪುಂಜಗಳಂತೆ ಸುಂದರ ವಿನಾಶವ ಈ ಶಿಲ್ಪಿಯ ಕೈ ಚಾತುರ್ಯ. ಆ ದೈವ ಮಹಾಶಿಲ್ಪಿಯ ಚಮತ್ಕಾರ. ಬಳ್ಳಿಯಂತೆ ಬದುಕಿನ ನಡುವೆ ನಡು, ಮಿಂಚಿನಂತೆ ಒಣಿಯುವ ಕಣ್ಣುಗಳು, ಸಂಪಿಗೆ ಎಸಿಲಿನಂತಹ ನಾಚಿಕೆಯು, ಅದು ಚಂದ್ರನನ್ನೇ ಮೋಸವಂತಹ ಮಂದಹಾಸ. ರಂಬೆ, ಊರ್ವಶಿ, ಮೇನಕ, ತಿಲೋತ್ತಮೆ ಅಪ್ಸರ ನಾಟ್ಯದಿಂದ ಒಳನುಡಿಯ ರೀತಿಯಲ್ಲಿ ಈ ಮಾನವನ ವೈಖರಿ ಅಥವಾ ಜೀವ ಇದ್ದಂತೆಯೂ ಇಲ್ಲದಂತೆಯೂ ತೋರುತ್ತಿರುವುದಿಲ್ಲ. ಅತಿ ಲೋಕ ಸೌಂದರ್ಯವೇ ದರಗಿಳಿದು ಬಂದೆಂತಿದಿಲ್ಲ. ಈ ಚಂದ್ರಕುಲ ಚಕ್ರೇಶ್ವರನ ಚಿತ್ತ ಚಂಚಲಗೊಳಿಸುವಂತ ಅದ್ಭುತ ಸೌಂದರ್ಯವನ್ನು ಕಂಡ ಕ್ಷಣ ಭಾವಪುರುಷನಾದೆ. ಈ ಶಿಲೆ ಬಾಲಿಕೆಯರನ್ನು ನಾನೊಂದು ಸಾರಿಗೆ ಹೆಬ್ಬಾಳಲೆ ಬಲೆ ಬಲೆ ಸ್ವಾಗತ ಸ್ವಾಗತ ಗೋನಂದನ ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತ ವಯ್ಯ ಸುಯೋಧನ ಸ್ವಾಗತ ವಯ್ಯ ಸುಯೋಧನ ಸ್ವಾಗತ ಸ್ವಾಗತ ಗುರುನಂದನ ಗುರುನಂದನ ಕೌರವೇಶ್ವರ ಕುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಕುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ರಣರಂಗನಿಧೀನ ಪ್ರಚಂಡ ಕೌರವ ರಣರಂಗನಿಧೀನ ಪ್ರಚಂಡ ಕೌರವ ಸ್ವಾಗತ ಸ್ವಾಗತ ಗುರುನಂದನ ಕಲದೊಲ್ಗದೆಯಂ ಪಿಡಿದಿ ಕದೀರ ಶರೀರವು ಗೊದಿಸಿದ ಹುರಿಯಾಟ ಕಲದೊಲ್ಗದೆಯಂ ಪಿಡಿದಿ ಕದೀರ ಶರೀರ
ಬಹು ಗಂಭೀರ ನಡೆಯುವ ಭಂಗಿಯು ಬಹು ಗಂಭೀರ ನಡೆಯುವ ಭಂಗಿ ಬಹು ಗಂಭೀರ ಸ್ವಾಗತ ಸ್ವಾಗತ ಕರುಣಾಂಗನ ಸ್ವಾಗತವಯ್ಯ ಸುಯೋಧ ಸ್ವಾಗತ ಸ್ವಾಗತ ಕರುಣಾಂಗನ ನನಗೆ ಮತಿಕ್ರಮಣೆಯ ಕೃಷ್ಣನ ಮಾಯಾಗೋಳವೇ ಕೃಷ್ಣ ನಿನ್ನ ಮಾಯತೆಯ ಗುರುವನ್ನು ನೋಡಿ ಬೆರಗಾಗುವನಲ್ಲ ಈ ಜಲದಂಕವಲ್ಲ ನಿನ್ನವ ಕಂಡ ಭೂಮಂಡಲ ವಿಪ್ರತಮನಾದ ನಿರಂತರ ನಿಜವಾದ ಹುದ್ದೆಗಳಾಗಿ ಶಾಶ್ವತವಾದ ದಿಗ್ವಿಜಯನ್ನೇ ಬಯಸುತ್ತಿರುವ ಭಯಂಕರ ಕುರು ಸಾಮ್ರಾಜ್ಯಕ್ಕೆ ಏಕೈಕ ಚಕ್ರೇಶ್ವರನಾದ ನನ್ನ ಅರಮನೆಗಿಂತಲೂ ಈ ಗೊಲ್ಲನ ಅರಮನೆ ಸರಿತೂಕಬಲ್ಲದೆ ಓಹೋ ಕೃಷ್ಣನು ನಿದ್ರಿಸುತ್ತಿರುವನು ಇವನೆಂಥ ಪುರುಷನಯ್ಯ ಈತನು ರಾಜ್ಯಭಾಷೆಗಳನ್ನು ಅನುದಾನ ಬಲರಾಮನಿಗೆ ಒಪ್ಪಿಸಿ ಈತನು ಮಾತ್ರ ಹಂಸ ತೋಲಿಕಾ ಸರಸಂಪತ್ತುಗಳ ಮೇಲೆ ಆಯಾಗಿ ನಿದ್ರಿಸುತ್ತಿರುವನು ಇರಲಿ ಓಹೋ ಸಾರ್ಥಕಿ ಇಲ್ಲೇ ಇರುವೆಯಾ ದುರ್ಯೋಧನ ಶ್ರೀಕೃಷ್ಣ ಪರಮಾತ್ಮನು ಮಲಗಿ ನಿದ್ರಿಸುತ್ತಿರುವರು ಅವರು ಎಚ್ಚರವಾಗುವ ತನಕ ಈ ಪೀಠವನ್ನು ಮಂಡಿಸುವರು ಸರಿಯಾದ ಮಾತು ಸಾರ್ಥಕಿ ಹಾಗಾದರೆ ಕೃಷ್ಣನ ನಮ್ಮ ಪಕ್ಷವನ್ನು ವಹಿಸಿದ್ಯವಾಗಲೇ ಇಡಿಯಾದ ಸೈನ್ಯವೇ ನಮಗೆ ಸೇರಿದಂತಲ್ಲವೇ ಆದರೆ ಕೇಳು ಇನ್ನು ನಮ್ಮದೇ ಜಯ ನಮ್ಮದೇ ಸಮರ ವಿಜಯ ಆ ಪಾಂಡವರಿಗೆ ಅಪಜಯ ಎಂಬುದರಲ್ಲಿ ಸಂದೇಶವೇ ಇಲ್ಲ ಇರಲಿ ನಾನು ಸ್ವಲ್ಪ ವಿಶ್ರಾಂತಿಗೊಳ್ಳುವೆನು ಸಕಲ ಸಾಮ್ರಾಜ್ಯ ದುರುತರ ಸಕಲ ಸಾಮ್ರಾಜ್ಯ ದುರುತರ ಧೀರತಿಯೋಧನಂತೆ ಈ ಗೊಲ್ಲನ ಪಾದದಡಿಯಲ್ಲಿ ಕುಳಿತಿರಲು ಚಚೆ ನಗದಿಗರೇ ನಗದಿಗರ ನನ್ನ ಸರಿರಾಜರೆಲ್ಲ ಶೀಘ್ರ ದೊರೆತಿರುವೆ ಇರದ ಬಳಿಗೆ ಚಕ್ರೇಶ್ವರನಾದ ನಾನು ಹೋಗಿ ಹೋಗಿ ಈ ದನ ಕಾಯುವ ಗೊಲ್ಲನ ಪಾದದಡಿಯಲ್ಲಿ ಈ ರಾರಾಜನೆ ನನ್ನ ಯೋಗ್ಯವಾದ ಸ್ಥಾನ ಅಲ್ಲಿರುವುದು ಮಾಧವ ಮಧುಸೂದನ ಈ ದಿನ ಮೊರೆ ಕೇಳಿಸದೆ
ಕೇಶವ ನಿನ್ನ ನಾಮಾಮೃತವ ಕೇಶವ ನಿನ್ನ ನಾಮಾಮೃತವ ಜ್ಞಾನವ ಮಾಡುವೆ ಕರುಣಿಸೋ ದೇವ ಜ್ಞಾನವ ಮಾಡುವೆ ಕರುಣಿಸೋ ದೇವ ಎಂದಿಗೆ ಕರುಣಿಸಿ ಕಾಯುವೆಯ ತಂದೆ ಎಂದಿಗೆ ಕರುಣಿಸಿ ಕಾಯುವೆಯ ತಂದೆ ನಿನಗಾಗಿ ನಾನು ಓಡೋಡಿ ಬಂದೆ ನಿನಗಾಗಿ ನಾನು ಓಡೋಡಿ ಬಂದೆ ಹೇ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದಿನ ಮೊರೆ ಕೇಳಿಸದೆ ಕೇಶವ ನಿನ್ನ ನಾಮಾಮೃತವ ಕೇಶವ ನಿನ್ನ ನಾಮಾಮೃತವ ಜ್ಞಾನವ ಮಾಡುವೆ ಕರುಣಿಸೋ ದೇವ ಜ್ಞಾನವ ಮಾಡುವೆ ಕರುಣಿಸೋ ದೇವ ಎಂದಿಗೆ ಕರುಣಿಸಿ ಕಾಯುವೆಯ ತಂದೆ ಎಂದಿಗೆ ಕರುಣಿಸಿ ಕಾಯುವೆಯ ತಂದೆ ನಿನಗಾಗಿ ನಾನು ಓಡೋಡಿ ಬಂದೆ ನಿನಗಾಗಿ ನಾನು ಓಡೋಡಿ ಬಂದೆ ಹೇ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದಿನ ನಾ ಮೊರೆ ಕೇಳಿಸದೆ ಈ ದಿನ ನಾ ಮೊರೆ ಕೇಳಿಸದೆ ವಾಸುದೇವ ನಮ್ಮನ್ನು ಕಾಪಾಡು ಕಾಪಾಡು ಸಾರ್ಥಕಿ ಎಲ್ಲಿ ನನ್ನ ಪ್ರಾಣಸಕನು ಇನ್ನೆಲ್ಲಿ ನಿನ್ನ ಪ್ರಾಣಸಕನು ಏಕೆ ನನ್ನ ಏನಾಯಿತು ವಿಳಂಬದಿಂದ ಎಲ್ಲವೂ ಹಾಳಾಯಿತು ಏಕೆ ಏನಾಯಿತು ಸಾರ್ಥಕಿ ನನ್ನಿಂದ ಹೇಳಲು ಸಾಧ್ಯವಿಲ್ಲ ನೀನೇ ನೋಡು ಓ ಅಣ್ಣನಾದ ದುರ್ಯೋಧನನು ಇರಲಿ ನನಗಿಂತ ಮೊದಲೇ ದ್ವಾರಕೆಗೆ ಬಂದಿರುವರು ಬಹಳ ಸಂತೋಷ ನಿನ್ನ ಅರಾಷ್ಟ್ರ ಪ್ರವೃತ್ತಿಯ ಫಲದಿಂದ ಎಲ್ಲವೂ ಹಾಳಾಯಿತು ಇದೆಂತ ವಿಳಂಬನೆ ಪಾರ್ಥ ಸಾರ್ಥಕಿ ಇದು ವಿಳಂಬನೆಯಲ್ಲ ಪಾಂಡವರ ದುರ್ದೈವ ಅದಕ್ಕೆ ನಾವು ಮರುಗುವುದಾದರೂ ಹೇತಕೆ ವಾಸುದೇವನ ಕೃಪಾ ದೃಷ್ಟಿಯು ಮೊದಲು ತಮ್ಮಗಳ ಮೇಲೆ ಬಿದ್ದರೆ ಅದಕ್ಕಿಂತ ಸಂತೋಷಕರವಾದ ವಿಷಯವು ಮತ್ತೇನಿರುವುದು ಸಾರ್ಥಕಿ ಅರ್ಜುನ ನನ್ನನ್ನು ನೋಡಿ ನಿನಗೆ ಅಷ್ಟೊಂದು ಅಸಮಾಧಾನವೇ? ನೀನು ದೂರಕ್ಕೆ ಪ್ರಯಾಣ ಮಾಡಿದ ತಳಿದ ಎಂದ ಬಳಿಕೆ ನಾನು ಹೊರಟಿತ್ತು. ಆದರೆ ನನ್ನ ಸುದೈವ ಬಲದಿಂದ ಮೊದಲು ನಾನಿಲ್ಲಿಗೆ ಬಂದಿರುವ ಅರ್ಜುನ. ಸುಯೋಧನ, ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು, ಕೊನೆಯಲ್ಲಿ ಹೋದರೇನು? ಅವರವರ ಭಾವಾನುರೂಪವಾದ ಫಲವು ಅವರಿಗೆ ಲಭಿಸುವುದಲ್ಲವೇ? ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವ ಧನಂಜಯ. ಇಂಥ ಸಮಯದಲ್ಲಿ ನಾನು ಕಾರು ಕಡೆ ತಿರುಗದರಲ್ಲವೇ ಹಲವಾರು ಮಂದಿರಾದರ ಸಹಾಯ ಸಹಕಾರ ಕೂಡ ದೊರಕುವುದು. ಸುಯೋಧನ, ನೀನು ಯಾವ ಇಚ್ಛೆಯಿಂದ ಆದರೂ ಬಾ. ನಾನು ಬಂದಿರುವುದು
ಈ ಮಹಿಮಾಮೂರ್ತಿಯ ಪಾದದ ಚರಣದಲ್ಲಿ ಕುಳಿತು 4 ಮಾತುಗಳನ್ನು ಹಾಡಿ ಹೋಗಬೇಕೆಂದು ಬಂದಿರುವೆ. ಸರಿ ಸರಿ, ನಿನ್ನ ಇಷ್ಟ ಬಂತಂತ ಪೀಠದಲ್ಲಿ ನೀನು ಕುಳಿತುಕೋ. ಆಗಲಿ ಸುಯೋಧನ. ಜನಾರ್ದನ, ಹೇ ವಾಸುದೇವ, ಜಾಗರೀಕನಾಗು. ಅಂಧಕಾರದಿಂದ ಬೆಳಕಿನೆಡೆಗೆ ಕೆಳೆದುಕೊಂಡು ಬಾ. ಹೇಳು ಚಕ್ರಪಾಣಿ, 3 ಲೋಕದ ಮಂಗಳವು ನಿನ್ನನ್ನೇ ಸೇರಿರುವುದು. ಹೇ ಜಗದೀಶ್ವರ, ಕಾಪಾಡು ಕಾಪಾಡು. ಕೃಷ್ಣ ಮಾಧವ ಮುರಾರಿ. ಸದಾ ನಿನ್ನ ಅಭಯಂ ನಿರಂತರ ಮೌನೇಂದ್ರಾಯನಿಸಿ ವಾಸುದೇವಂ. ಸದಾ ನಿನ್ನ ಅಭಯಂ. ಅರ್ಜುನ, ಸದಾ ನಿನ್ನ ಅಭಯಂ ನಿರಂತರ ಮೌನೇಂದ್ರಾಯನಿಸಿ ವಾಸುದೇವಂ. ಸದಾ ನಿನ್ನ ಅಭಯಂ. ದೀನ ಬಂದು ನಿಜವಾರಿದ ಸಿಂಧೋ. ದೀನ ಬಂದು ನಿಜವಾರಿದ ಸಿಂಧೋ. ಅಗಣಿತ ಗುಣಗಣ ಅನಗಿತ ಮಹಿಮಾ. ಅಗಣಿತ ಗಣಗಣ ಅಗಣಿತ ಮಹಿಮಾ. ಜಗದೋದ್ಧಾರಕ ಕೃಷ್ಣ. ಕೃಷ್ಣ ಜಗದ ವಿಕಾರಕ ಜಗದೋದ್ಧಾರಕ ನಮ್ಮಿದರ ಬಹುತರ ಅಭಯ ಪ್ರದಾತ. ಅರ್ಜುನ, ನಂಬಿದ ಬಹುತರ ಅಭಯ ಪ್ರದಾತ. ಇನ್ನವತನ ನಿಂದ ಮನೋಜನ. ಸಿಂಧುವಧನ ರವಿಂದ ವಿರೋಚನ. ಸದಾ ನಿನ್ನ ಅಭಯ ನಿರಂತರ ಮೌನೇಂದ್ರಾಯನಿಸಿ ವಾಸುದೇವಂ. ಸದಾ ನಿನ್ನ ಅಭಯಂ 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 ಅಭಯಂ. ಹೇ ವಾಸುದೇವ, ಶ್ರೀಕೃಷ್ಣ ಭಾನುವಿಗೆ ಅದೋ ನನ್ನ ಅನಂತ ಪ್ರಣಾಮಗಳು. ಹೇಳು ವಾಸುದೇವ, 3 ಲೋಕದ ಮಂಗಳವು ನಿನ್ನನ್ನೇ ಸೇರಿರುವುದು. ಹೇ ಚಕ್ರಪಾಣಿ, ಜಾಗರೀಕನಾಗು ತಂದೆ. ಯಾರು? ಧನಂಜಯ ಪರಮಾತ್ಮ. ಬಂದು ಎಷ್ಟು ಹೊತ್ತಾಯ್ತು? ಚೇಚೆ, ಚರಣದಡಿಯಲ್ಲಿ ಏಕೆ ಕುಳಿತ ಪಾರ್ಥ?
ಆ ಪಾರ್ಶ್ವಗಳಲ್ಲಿ ಪೀಠವಿರಲಿಲ್ಲವೇ? ಪರಮಾತ್ಮ, ನಿನ್ನ ಪಾದ ಸನ್ನಿಧಿಯೇ ನನಗೆ ಸ್ಥಾನ, ಅದೇ ನನಗೆ ಮಹಾಪ್ರಸಾದ ಪ್ರಭು. ಮುಕುಂದ, ಮುರಾರಿ, ಯಾರು? ನಾನು ರಾಜನು ಚಕ್ರೇಶ್ವರನು. ಬಾವಾ, ಸೌಖ್ಯವೇ? ಬಂದು ಎಷ್ಟು ಹೊತ್ತಾಯಿತು? ಬಂದವರು ನೀವಾದರೂ ನನ್ನ ಎಚ್ಚರಗೊಳ್ಳಬಾರದಾಯಿತೆ ಬಾವ. ಚಕ್ರವರ್ತಿ ಸಾರ್ವಭೌಮನಾದ ನೀನು ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯ್ತಲ್ಲ ಬಾವ. ಭಾವ ಭಾಮಾರಮಣ, ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು, ಆದರೆ ನಿನ್ನಂತ ನಿದ್ರೆ ವೇಷಧಾರಿಗಳನ್ನು ಎಚ್ಚರಿಸಲು ಸಾಧ್ಯವೇ? ನಾನು ಬಂದು ಬಹಳ ಹೊತ್ತಾದರೂ ಎಚ್ಚರನಾಗದೆ ನಿನ್ನ ಪ್ರಾಣಮಿತ್ರ ಪಾರ್ಥನ ಬಂದೊಡನೆ ಎದ್ದು ಕುಳಿತು ಭಾಷಣವನ್ನೇ ಪ್ರಾರಂಭಿಸಿಬಿಟ್ಟಲ್ಲ. ಚೆನ್ನಾಗಿದೆ, ಚೆನ್ನಾಗಿದೆ ನಿನ್ನ ಕಪಟ ನಾಟಕ. ಹಾಗೇನಿಲ್ಲ ಬಾವ, ನೀನು ಬಂದದ್ದನ್ನು ನಾನು ನೋಡಲೇ ಇಲ್ಲ. ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆನು. ಪಾರ್ಥನಾದರೂ ನಿನಗಿಂತಲೂ ಚಿಕ್ಕವನಲ್ಲವೇ? ನೀವಿಬ್ಬರು ಏಕಕಾಲದಲ್ಲಿ ಇಲ್ಲಿಗೆ ಬರಲು ಕಾರಣವೇನು? ಕೃಷ್ಣ, ಪಾಂಡವರಿಗೂ ನಮಗೂ ಯುದ್ಧವು ಪ್ರಾರಂಭವಾಗಿರುವುದು. ಅದರಲ್ಲಿ ನೀನು ನನ್ನ ಪಕ್ಷವನ್ನು ವಹಿಸುವಂತೆ ಕೇಳಲು ನಾನಿಲ್ಲಿಗೆ ಬಂದಿರುವೆನು. ಯುದ್ಧ ಬೇಡ ಬಾವ, ನನ್ನ ಮಾತನ್ನು ಕೇಳು. ಅರ್ಜುನ, ಪರಮಾತ್ಮ, ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ಬಾವ, ವಾಸುದೇವ, ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ಅತಿಥಿ ಮರಳಿ ಭುವಿಗೆ ಬಂದರೆ ಸ್ಥಿರವಲ್ಲ ಮಾನವ. ಆಸೆಯೇಕೋ ನಿರಾಸೆ. ವಾಸುದೇವ, ಪರಮಾತ್ಮ, ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ. ವಾಸುದೇವ, ದುರಿತ ಬೇಡವೋ ಈ ಹಠ. ಭಾರತ ಅನುಚಿತ ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ. ವಾಸುದೇವ, ಲಾಭವ್ಯಾರಿಗೋ. ಅರ್ಜುನ, ಸದೆಯರೊಡನೆ ದ್ರೋಹವೇ ಸಾಗಿ ಭೂಮಿ ಆಳ ಬಯಲ. ವಾಸುದೇವ, ಸದೆಯರೊಡನೆ ದ್ರೋಹವೇ ಸಾಗಿ ಭರತ ಭೂಮಿ ಆಳ ಬಂದು ಬಳಗರ ರಕ್ತದಿಂದ. ಆ ಆ ವಾಸುದೇವ, ಬಂದು ಬಳಗರ
ಭ್ರಾಂತನಾಗಿ ಗೋಡು ಮರಣ ಹೋಮ ಮಾಡಬೇಡ ಭ್ರಾಂತನಾಗಿ ಗೋಡು ಭರತ ಕಂಡ ಪ್ರಳಯದಿಂದ ಲಾಭಯ ಪಾಪ ದೋರಿತ ಬೇಡವೋ ಏಟ ಸಮರಸ ಅನುಚಿತ ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ ಕೃಷ್ಣ ಆದ್ದರಿಂದ ಕೇವಲ ನೆಲದಾಸೆಗಾಗಿ ಅಣ್ಣ ತಮ್ಮಂದಿರಾದ ನೀವುಗಳು ಕಾದಾಡಿ ಬಡಿಯುವುದು ಬೇಡ. ನನ್ನ ಮಾತನ್ನು ಕೇಳು. ಕೃಷ್ಣ, ಯಾರು ನಿನ್ನ ಬಳಿಗೆ ಮೊದಲು ಬಂದವರು ಅವರ ಪಕ್ಷವನ್ನು ವಹಿಸುವುದು ವಿರಕ್ಷಿತವಾದ ಧರ್ಮ. ನೀನು ವೀರನು, ನ್ಯಾಯಶೀಲನು. ಮೊದಲು ಇಲ್ಲಿಗೆ ಬಂದವರ ಪಕ್ಷವನ್ನು ವಹಿಸಿದ್ದೆ. ಆದರೆ ನೀನು ನಿನ್ನ ಧರ್ಮವನ್ನು ಪಾಲಿಸುತ್ತಿರುವಂತವಾಗುವುದು. ರಾಜನೀತಿ ಧರ್ಮಶಾಸ್ತ್ರಗಳಲ್ಲಿ ನಿನಗಿಂತ ಹೆಚ್ಚು ವಿಚಾರಣೆಗಳು ನನಗೆ ತಿಳಿದಿರುವುದು. ನಿನ್ನ ಉಪದೇಶಗಳನ್ನು ಬಿಟ್ಟು ಮೊದಲು ನಮ್ಮಿಬ್ಬರ ಬೇಡಿಕೆಗಳನ್ನು ಈಡೇರಿಸು. ಅರ್ಜುನ, ಪರಮಾತ್ಮ, ಕೇಳಿದೆಯಾ ನಿಮ್ಮಣ್ಣನ ಆಡುತ್ತಿರುವ ಮಾತುಗಳನ್ನು? ಪರಮಾತ್ಮ, ಪರಮಾತ್ಮ, ನೀವು ನಿದ್ರೆಯಿಂದ ಎಚ್ಚರಗೊಂಡ ತಕ್ಷಣ ನಿಮ್ಮ ಕೃಪಾ ದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದಿರುವ. ಆದ್ದರಿಂದ ಈ ಯುದ್ಧ ರಂಗದಲ್ಲಿ ನೀವು ನಮಗೆ ಸಹಾಯವನ್ನು ಮಾಡಬೇಕೆಂದು ಬೇಡಿಕೊಳ್ಳುವೆನು ಪರಮಾತ್ಮ. ತತಸ್ತು ಪಾರ್ಥ. ಕೃಷ್ಣ, ಬಾವ, ವಾಸುದೇವ ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆನು. ವಾಸುದೇವ, ಪಾರ್ಥನಾದರೂ ನಿನಗಿಂತ ಚಿಕ್ಕವನಲ್ಲವೇ? ತನಗೆ ಬೇಕಾದ್ದನ್ನು ಮೊದಲು ಕೇಳುವ ಅಧಿಕಾರವು ಆತನಿಗಿದೆ. ಹೌದು ಪರಮಾತ್ಮ. ಕೃಷ್ಣ, ಮಾಯಾವಿ, ಹಾಗೆಂದು ದುಡುಕೋದು ಬೇಡ. ನಿಮ್ಮಿಬ್ಬರಿಗೂ ಸಹಾಯವನ್ನು ಮಾಡುವೆನು. ಈಗ ಕೇಳಿರಿ. ಅಪ್ರತಿಮ ವೀರಭಟರಿಂದ ಅಣ್ಣ ಬಲರಾಮ ಅಕ್ಷೋಹಿಣಿ ಸೈನ್ಯವೇ ಒಂದು ಕಡೆ, ಯುದ್ಧ ವಿಮುಖನು ನಿರಸ್ತ್ರನು ನಿರಾಯುಧನಾದ ನಾನೊಬ್ಬನು ಒಂದು ಕಡೆ. ಇದರಲ್ಲಿ ಯಾವುದು ಬೇಕು ಪಾರ್ಥ? ಪರಮಾತ್ಮ, ನಾನು ನಿಮ್ಮನ್ನೇ ಇಷ್ಟಪಡುವೆನು ತಂದೆ. ತತಸ್ತು ಪಾರ್ಥ. ನಿರಸ್ತನು ನಿರಾಯುಧನಾದ ಈತನಿಂದ ಏನು ಪ್ರಯೋಜನ? ಕೃಷ್ಣ, ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿತ್ತು. ಆದರೆ ಬಲರಾಮ ಸಹಿತ ಅನ್ನೊಂದು ಅಕ್ಷೋಹಿಣಿ ಸೈನ್ಯವೇ ನನ್ನ ಪಕ್ಷಕ್ಕೆ ಸೇರಲಿ. ಕೃಷ್ಣ, ನನ್ನ ಪಕ್ಷಕ್ಕೆ ಸೇರಲಿ. ನಿನ್ನ ಶೌರ್ಯ ಸಾಹಸಕ್ಕೆ ತಕ್ಕದ್ದನ್ನೇ ಆರಿಸಿಕೊಂಡೆ. ನಡೆ ಸೈನ್ಯಕ್ಕೆ ಈ ಆಜ್ಞೆ ಮಾಡುವೆನು. ಅರ್ಜುನ, ಅರ್ಜುನ. ಕೃಷ್ಣ, ಕೃಷ್ಣ, ಏನಿದು ನಿನ್ನ ಕಣ್ಸನ್ನಯ ಕಪಟ ಮೋಸ? ಯಾರ ಪಕ್ಷವಾಗಿ ಆಯುಧವನ್ನು ಧರಿಸಿ ಕಾದಾಡುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿರುವೆ. ಆದರೆ ಒಂದು ಮಾತು ಕೇಳು ಕೃಷ್ಣ. ಬಲಿರೇ, ಏನಿದು ನಿನ್ನ ಕಣ್ಸನ್ನಯ ಕಪಟ ಮೋಸ? ವಾಸುದೇವ, ಬಲಿರೇ, ಏನಿದು ನಿನ್ನ ಕಣ್ಸನ್ನಯ ಕಪಟ ಮೋಸ? ಭರತ ಕಂಡ ಸ್ವತಂತ್ರ ಸಮರ. ವಾಸುದೇವ, ರುದೋಕ ಪ್ರಚಂಡ ರಕ್ತ ಕೋಟಿಗೆರಿಸಿ ಮೃತ್ಯು ತಾಂಡವ ಮೃತ ಸಿಂಹನಾದ ಕೃಷ್ಣ ಧರಣಿ ಸದುಸ ಚತುರ ಈ
ಕೌರವೇಶ್ವರ ರಾಜಧರ್ಮ ಕಳಂಕ ಸಹಿಸಲಾರ ವಾಸುದೇವ ಭವಾನದೋ ಆಯುಧವೊಂದರ ತದಿರೇ ಕೃಷ್ಣ ರಣದೋ ಆಯುಧವೊಂದರ ತದಿರೇ ಕೊಳಕ ನೆನಿಂಪದೂಷಣೆ ಪಾಂಡವರನಿ ಅದು ಎಂತ ಪಾಲಿಪೆಯ ವಾಸುದೇವ ನೋಡುವೆನು ನಿನ್ನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮಕಂದ ಕೃಷ್ಣ ಬಾಬಾ ನೀನು ಬಲು ಕಪಟಿ ಬಲು ಪಕ್ಷಪಾತಿ ಪಾಂಡವರಂದರೆ ನಿನಗೆ ಬಲು ಮಮತೆ ಈ ಅರ್ಜುನನು ನಿನ್ನ ಪ್ರಾಣಕಥ ಈಗಿರಲು ನಾವು ನಿಮ್ಮನ್ನು ಬೆರೆಯಲು ಬಂದರೆ ಇದು ಸಾಧ್ಯವೇ ಕೃಷ್ಣ ಇಲ್ಲ ಹಿಂದೆಂದಿಗೂ ಸಾಧ್ಯವಿಲ್ಲ ಆದರೆ ಕೃಷ್ಣ ಬಾಧಕವಿಲ್ಲ ಕೃಷ್ಣ ಮಾಡಿದ ಪ್ರತಿಜ್ಞೆಯನ್ನು ನಡೆಸಿಕೊಡುವೆ ಎಂದು ವಚನ ಕೊಟ್ಟಿರುವೆ ವಚನ ಪ್ರಶ್ನೆನಾಗಬೇಡ ಎಚ್ಚರಿಕೆ ಕೃಷ್ಣ ಎಚ್ಚರಿಕೆ ನನ್ನ ನಿನ್ನ ಭೇಟಿ ಎಲ್ಲೋ ರಣಾಂಗಣದಲ್ಲಿ ಶಸ್ತ್ರಾಸ್ತ್ರ ಆಸ್ಥಾನದಲ್ಲಿ ರತಿಕರ ಘೋಷದಲ್ಲಿ ಬಾವಾ ಕೃಷ್ಣ ಎಚ್ಚರ ಬಾವಾ ಮಾಡಿದ ಪ್ರತಿಜ್ಞೆಯನ್ನು ಮುಂದೆ ಆದರೂ ಮರೆಯೋದುಂಟೆ ಅದು ಮುಂದೆ ತಾನೇ ತಿಳಿಯುವುದು ನಡೆ ಬಾವಾ ವಾಸುದೇವ ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ ಅರುವಿನಿಂದನಿಸಿದೆ ಅರುಷದಿ ನಡಿವೆ ಅರಳಿದ ಕಾದಿಯ ಅರುಷದಿ ನಲಿವೆ ತಾತಕವಾಯದೋ ಯನ ಮನೋಗರ ತಾತಕವಾಯದೋ ಯನ ಮನೋಗರ ಅಭಯವ ನೀಡಿದ ಯದೋಪತಿ ಅಭಯವ ನೀಡಿದ ಅಭಯವ ನೀಡಿದ ಯದೋಪತಿ ಅಭಯವ ನೀಡಿದ ಪಾಂಡವ ವಿಜಯ ವಿಲೋಲ ಪಾಂಡವ ವಿಜಯ ನೀನಮ್ಮ ಬಾಲ ನೀಯಮ್ಮ ಪಾಲಿಪ ಪುಣ್ಯೋದಯದಿ ನೀಯಮ್ಮ ಪಾಲಿಪ ದೇವನೆನಿಸಿದ ಧನ್ಯತೆಯಾದೆನು ಪುಣ್ಯೋದಯದಿ ಕೃಷ್ಣ ಧನ್ಯತೆಯಾದೆನು ಪುಣ್ಯೋದಯದಿ ರಾಧಾ ರಮಣ ಯುಗದನಾದೆನೋ ರಾಧಾ ರಮಣ ಕೈವಸನಾದೆ ರಾಯವ ನೀಡಿದ ಯದೋಪತಿ ಅಭಯವ ನೀಡಿದ ಅಭಯವ ನೀಡಿದ ಯದೋಪತಿ ಅಭಯ
ಅಭಯವ ನೀಡಿದ ಅರ್ಜುನ ಪರಮಾತ್ಮ ಅರ್ಜುನ ಪರಮಾತ್ಮ ಎಂತಹ ಕಾರ್ಯವನ್ನು ಮಾಡಿದೆ. ಸಹಸ್ರದಿಂದ ಪರಾಜಯಕ್ಕೆ ಆಹ್ವಾನ ಕೊಟ್ಟೆಯಲ್ಲ. ದೇವರು ದೇವರು ಎಂದು ನನ್ನನ್ನು ಕಟ್ಟಿಕೊಂಡು ಒದ್ದಾಡುತ್ತಿರುವೆಯಲ್ಲ ಪಾರ್ಥ. ಅಂತಹ ದೈವತ್ವವು ನನ್ನಲ್ಲಿ ಏನಿದೆ ಪಾರ್ಥ? ಪರಮಾತ್ಮ, ನಾವು ಜಯವನ್ನು ಬಯಸಿ ಇಲ್ಲಿಗೆ ಬಂದತಕ್ಕವರಲ್ಲ. ನಮಗೆ ಬೇಕಾಗಿರುವುದು ನೀವು. ನಿಮ್ಮನ್ನು ಹೊಂದಿದೆನೂ ಪರಮಾತ್ಮ. ತತಸ್ತು ಪಾರ್ಥ. ಮಾಧವನೇ ನಯ ದಯದೇ ಪರಮಾತ್ಮ. ಪಾರ್ಥ ಮಾಧವನೇ ನಯ ದಯದೇ ಪೌದವೆ ನಾ ಜಯವ ಭಯವಿಲ್ಲದೆ ಜಗದೇ ಪೌದವೆ ನಾ ಜಯವ ಭಯವಿಲ್ಲದೆ ಜಗದೇ ಮುರಗರೆ ನಯ ಒಲುಮೆಯ ಬರದೆ ಮುರಗರಲಿ ನಯ ಒಲುಮೆಯ ಬರದೆ ಮಾಧವನೇ ನಯ ದಯದೇ ದಯದೇ ಮಾಧವನೇ ನಯ ದಯದೇ ಕಾತುರವೇ ತಕೆ ವಿಜಯ ವಿಜಯ ಕಾತುರವೇ ತಕೆ ವಿಜಯ ಕರದೊಳು ಗಾಂಡೀವ ಹಿಡಿಸಿದೆಯೋ ತುಡದಿ ವಾಸುದೇವ. ಅರ್ಥ ಕರದೊಳು ಗಾಂಡೀವ ಹಿಡಿಸಿದೆಯೋ ತುಡದಿ ಗೆಡಗೆಡದಿರುದೋಕೆ ಕಡುಗಿರ ನೀನಿಸೆ ಗೆಡಗೆಡದಿರು ಜೋಕೆ ಕಡುಗಿರ ನೀನಿಸೆ ಕಾತುರವೇ ತಕ್ಕೆ ವಿಜಯ ವಿಜಯ ಕಾತುರವೇ ತಕ್ಕೆ ವಿಜಯ ವಿಜಯಗೆ ಕಾರಣ ಕೃಷ್ಣ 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 ವಿಜಯಕ್ಕೆ ಕಾರಣ ಕಾರ್ತನು ನೀನೇ ವಾಸುದೇವ. ಪಾರ್ಥ ವಿಜಯಕ್ಕೆ ಕಾರಣ ಕಾರ್ತನು ನೀನೇ ವಿಜಯಕ್ಕೆ ಕಾರಣ ಕಾರ್ತನು ನೀನೇ ಸಾಹಸ ನೀನದು ಸಾಧಿಸುವವ ನಾನು ವಾಸುದೇವ. ಪಾರ್ಥ ಸಾಹಸ ನಿಮ್ಮದು ಸಾಧಿಸುವನು ನಾನು ಸಾಹಸ ನಿಮ್ಮದು ಸಾಧಿಸುವೆನು ನಾನು ಮಾಧವನೇ ನಯ ದಯದಿ ಪೌದುವೆ ನಾ ಜಯವ ಭಯವಿಲ್ಲದೆ ಜಗದೇ ಪೌದುವೆ ನಾ ಜಯವ ಭಯವಿಲ್ಲದೆ ಜಗದೇ ಹೊರಗರೆ ನಯ ಒಲುಮೆಯ ಬರದೆ ಹೊರಗರೆ ಮಯ ಒಲುಮೆಯ ಬರದೆ ಮಾಧವನೇ ನಯ ದಯದೇ ಪೌದುವೆ ಪಾರ್ಥ
ನಿನ್ನಯ ಹಿತವ ಸತತವು ನಾ ಬಯಸಿ ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ ಅನವರತವು ನಿನ್ನ ಬಿಡದನೆ ಪೊರೆವೆ ವಾಸುದೇವ ಅನವರತವು ನಿನ್ನ ಬಿಡದನೆ ಪೊರೆವೆ ಮನದನು ಮಾನವ ವಿಜಯ ಪಾರ್ಥ ವಿಜಯ ಮನದನು ಮಾನವ ಬಿಡು ಬಿಡು ಪ್ರಿಯತಕ ಮನದನು ಮಾನವ ಬಿಡು ಬಿಡು ಪ್ರಿಯತಕ ಸಾಧಿಸೋ ಕಾರ್ಯವ ಭಯವೇತಕ್ಕೆ ಇನ್ನು ವಾಸುದೇವ ಪಾರ್ಥ ಸಾಧಿಸೋ ಕಾರ್ಯವ ಭಯವೇತಕ್ಕೆ ಇನ್ನು ಕಾತುರವೇತಕ್ಕೆ ವಿಜಯ ವಿಜಯ ಕಾತುರವೇತಕ್ಕೆ ವಿಜಯ ವಿಜಯ ಪಾರ್ಥ ವಿಜಯ ಪಾರ್ಥ ಪರಮಾತ್ಮ ಅಂತೂ ಒಳ್ಳೆ ಮಾತಿನಿಂದಲೇ ನೀನು ನನ್ನ ರಥದ ಸಾರಥಿಯನ್ನು ಮಾಡಿಕೊಂಡೆ. ಭಕ್ತರ ಇಚ್ಛೆಯಂತೆ ನಡೆಯುವುದೇ ನನ್ನ ಪ್ರಥಮ ಕರ್ತವ್ಯ. ನಡೆ, ಇಲ್ಲಿ ನಡೆದ ಶುಭ ಸಮಾಚಾರವು ಭೀಮ ಧರ್ಮಾದಿಗಳಿಗೆ ತಿಳಿಸು. ನಾನು ನಾಳೆ ಬರುವೆನು. ಹಾಗಲಿ ಮಾಧವ.